ಉತ್ತರ ಪ್ರದೇಶದ ಲಕ್ನೋ ವಕ್ತ್ ಬೋರ್ಡ್ನ ಮಾಜಿ ಅಧ್ಯಕ್ಷ ವಾಸಿಂ ರಿಜ್ವಿ ಅವರು ಕುರಾನ್ ಬಗ್ಗೆ ಟೀಕಿಸಿದ್ದು ಈಗ ಪ್ರತಿಭಟನೆಗೆ ಕಾರಣವಾಗಿದೆ. ವಾಸಿಂ ರಿಜ್ವಿ ಅವರು ಪವಿತ್ರ ಕುರಾನ್ ಬಗ್ಗೆ ಟೀಕಿಸಿದ್ದು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ಶಿವಮೊಗ್ಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸುನ್ನಿ ಜಮಾಯತ್ ಉಲ್ ಉಲೇಮಾ ಕಮಿಟಿ ಸದಸ್ಯರು ಈದ್ಗಾ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಈ ಪ್ರತಿಭಟನೆಯಲ್ಲಿ ವಾಸಿಂ ರಿಜ್ವಿ ಪ್ರತಿಕೃತಿ ದಹನ ಮಾಡಲಾಯಿತು. ಬಳಿಕ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಕುರಾನ್ನಲ್ಲಿದ್ದ 26 ವಚನಗಳು ಹಿಂಸಾಚಾರಕ್ಕೆ ಪ್ರೋತ್ಸಾಹಿಸುತ್ತದೆ ಎಂದು ಹೇಳಿಕೆ ನೀಡಿ ವಾಸಿಂ ರಿಜ್ವಿ ಮುಸ್ಲಿಂ ಬಾಂಧವರ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಪವಿತ್ರ ಕುರಾನ್ ಬಗ್ಗೆ ಸತ್ಯಕ್ಕೆ ದೂರವಾದ ಅವಹೇಳನಕಾರಿ ಹೇಳಿಕೆ ನೀಡಿ ಕೋಮು ಸೌಹಾರ್ದಕ್ಕೆ ಧಕ್ಕೆ ತಂದಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಅಫ್ತಾಫ್ ಫರ್ವೀಜ್, ಅಬ್ದುಲ್ ಸತ್ತಾರ್, ಏಜಾಜ್ ಪಾಷಾ, ಮುನಾವರ್ ಪಾಷಾ, ಮೌಲಾನಾ ಗುಲಾಂ ಅಹಮದ್, ಅಬ್ದುಲ್ ರಜಾಕ್ ಇನ್ನಿತರರು ಇದ್ದರು. ಎಕ್ಸ್ ಚೇರ್ಮನ್ ಮಿನಿಸ್ಟರ್ ಅಲ್ಲ.